पात्र पत्रिका माध्यम मित्री मौख्य अभिमान स्वागत को अच्छे नमटू अस्त्र रूप सीईओ आगे लंचुला सर ब्रेक स्वागत अच्छे क्या संस्था अध्यक्ष प्रकाशशेटि धर्मनगर नमटे ब्रेक स्वागत अच्छे चरण सीआरबी नमटे अस्त्र वही अच्छे प्रति मित्र बोतर सब सदैक मत फ्रेंडली बातें अच्छा अस्त्र रे मुख्य लेस कार्यक्रम कुछ आंबुलेंस को कुछ मद सो उदयन बड़ा नुंग नर्तन साधि लंच सर अच्छा के लंच लंच आजी वर्ष अस्त्र ग्रूप संस्थे कटेद आजी वर्ष अंत अच्छा मस्त वर्ष अच्छे मस्त सगल अस्त्र ग्रूप अस्त्र ग्रूप स्ट्रांग आजी वर्ष मस्त वर्ष भगन बेल अच्छे लक्ष्मी विचार बेलवे नडवे बेलवे चूर दुख पड़ता अडवे चेजे अच्छा लक्ष्मी पद वर्ष मेरे सपूर्ण चैन अस्त्र ब्रिगेड क्रिकेट कबड्डी टीम अच्छे क्या संस्थ वर्ष फस्ट वर्ष आरे गोपूत वर्ष टीम धनिया मस्त वर्ष विनर बैले सीपीआर बर्तना क्रिकेट अच्छे अस्त्र प्रोडक्शन प्रोडक्शन मस्त फिल्म प्रमोशन रिलीज आती प्रोड्यूसर अच्छे नेक्स्ट मीरा बर्तन पिक्चर रेडी आती है शूटिंग बाकी आईतर अवला अस्त्र प्रोडक्शन बेनडे आवशेट निर्देशन बर्तन पिक्चर स्टार्ट आते फस्ट शेड्यूल ब्रेक आते अवला नम अस्त्र प्रोडक्शन प्रोडक्शन तैयार अच्छे पिक्चर अडवांस आते नला मुहूर्त आते नला बर अच्छे बंजी बड़ा तीन चीजी बंदी कैफे ओपन तेरल कटे तेरल कटे निकले अलग चीजी बंदी अच्छे कुरजी कुरजी कड़ी इंडिया पसर सर रेडी आते स्नोमैन ऐसक्रीम पार्लर एजेडी ओपन आते स्नोमैन बंदी बट रेस्पी कर्नाटक टेस्ट सप्लाई फर्स्ट स्नोमैन स्नोमैन ब्रांड लंच अच्छा स्नोमैन उड़पीड़ मणिपाल अच्छे ओपन प्लान अच्छे इंडिया स्नोमैन ऐसक्रीम पार्लर भाग अभी कदमी विभिन्न टेस्ट आशय अच्छे विचार कंस्ट्रक्शन कंस्ट्रक्शन मेरे अपार्टमेंट अस्त्र कंस्ट्रक्शन विल्ला अच्छे अपॉइंटमेंट मात रेडी आव अच्छे के मुहूर्त आते वकील आते अच्छे एबीसी केंद्र अग्नि बॉयज सर्कल नेता प्रेसिडेंट
सतत हे वर्ष प्रेसिडेंट आगे मुंबर एबीसी मतलब कॉलेज संघटने जोब पुस्तक समवस्त्र अल्प एबीसी सो अवेद आश्रम एबीसी अच्छे पटे वस्तूर का टेक्नीशियन आर्टिस्ट असोसिएशन वाइस प्रेसिडेंट आदमी नम कौशल अच्छे एक्टिंग प्रोड्यूसर एक्टिंग मस्त एक्टिंग अच्छे ना नेक्स्ट अपकमिंग बर्ड अस्त्र गोल्ड एंड डायमंड्स अस्त्र गोल्ड एंड डायमंड्स नेके मूड ता इदे कोंते दिवते इवंजी दादा शॉप उंड ओपन आगु अच्छे कुडंजी प्रसाद उच्चार अदु कुडंजी इनोग्रेशन आदु जी उंती बोल आदु बर्तु दादा केंदा नमट मस्त कलयोति रचवले अच्छे क्रीडा विमान नगुले క్రికెట్ కొట్టునప్పుడు కబడ్డీ కొట్టునప్పుడు గతమేత స్పోర్ట్స్ లో ఇంట్రెస్ట్ ఉన్నప్పుడు ముఖలేకి మాత్రమే ఉన్నప్పుడు క్రికెట్ కొట్టారు ఆర్థిక సమస్య వచ్చింది ఐకోస్ కదా మీరే కొంచెం ప్లాన్ పాటితే ఆల్ ఇండియా మెన్స్ అండ్ ఉమెన్స్ స్పోర్ట్స్ చారిటబుల్ ట్రస్ట్ వచ్చేని ఉద్గారం ఉండు మాత్రమే ఐతతు మాట నికలేన ఏరేగడ గుర్తిన ఏరేగడ ప్లేయర్స్ ఇతరా క్రికెట్ ప్లేయర్స్ అవరు ఇక్కడ మీడియా ఒత్తుడు పండుతుంది ఇక్కడికి ఆర్థిక సమస్య ఇక్కడికి ఒక్కర ఇంట్రెస్ట్ ఉండు ఒక్కర అక్కడికి పోవడం ఫీజ్ మస్త్ కష్ట ఏం ఉండలేదు అంచిన ఏరేగడ ఇక్కడ నచ్చు సార్ కాంటాక్ట్ అలే ఖండిత నెక్స్ట్ ద ఇండియా ప్లేయర్ మంత్ కొట్టిన ఛాన్సెస్ 100% ఉండు అంచిన మస్త్ జన सत्यवाद दादा खर्च मेरे अच्छे फैमिली वर्ष रेशन मेरे वर्ष वर्ष रेशन अच्छे जो बुक्स अच्छे यूनिफार्म जन गोता अस्त्र ग्रूप राधा गोतने जन उद्यम अस्त्र अस्त्र चारिटी प्राणास्त्र प्राणास्त्र चारिटेबल ट्रस्ट उन्नी अच्छा 14 तारीख अद्धूरिया नाटक
கொஞ்சி கொண்டு சோ அது வந்த காரியக்ரமனே வந்துதே ரஞ்சே குடஞ்சி உச்சார முதஞ்சி பாரி விபின்னந்தி வரணும் யாரே ஃபர்ஸ்ட் டிஸ்கஸ் ஆனாங்க ஓ முது பாரி சொல்லு தேசர் தேகத்து கேட்டா சாமூகிக விவாக மாத்திரம் கேந்திரத்து பட் முதஞ்சி வேதனை கொஞ்சினாங்க இந்து முஸ்லிம் கிறிஸ்டன் ಈ ಮೂಜಿ ಸಮುದಾಯದ ಪಾಪದ ಕಡು ಪಾಪದ ಜನಗಳಿಗೆ ಈ ನವಂಬರ್ ತಿಂಗಳ ಎಂಡಿಗೆ ಮದುವೆ ಮಾಡ್ತಾರೆ ಮದುವೆ ಮಾಡ್ತಾರೆ ಬೇರೆ ಸ್ವಂತ ಖರ್ಚು ಅಚ್ಚರಿಪ್ರಗ ಅಕರಕನ ಸಂಪ್ರದಾಯದ ಅಕರಕನ ಕಟ್ಟುನಿಟ್ಟಾದಂತ ಐತ ಪ್ರಕಾರನೇ ಈ ಮೂಜಿ ಸಮುದಾಯದ ಜನಗಳಿಗೆಲ್ಲ ಮದುವೆ ಮಾಡ್ತಾರೆ ಈ ಅಸ್ತ್ರ ಗುರು ಪ್ರಾಣಾಸ್ತ್ರದ ಮುಖಾಂತರ ಒಂದು ಅಸ್ತ್ರನೇ ಉಪಡೋದಿದ್ದಾರೆ ಅಚ್ಚರಿಪ್ರ ಇರತ್ತೆ ಕೆಲಸನ ಆ ದೇವರಿ ಎಟ್ಟೆಡೆ ಮಂತ್ರಕ ಎಲೆಗ ಆಶೀರ್ವಾದ ಮಾಡ್ತಾರೆ ಅಚ್ಚನೆ ಮಾಧ್ಯಮ ಮಿತ್ರಿಯರು ನಿಮಗೆ ಮಸ್ತಿ ಒಂದ ಮಟ್ಟದ ಸಹಕಾರ ಗುರು ತೆಗೆದುಕೊಂಡ ಅಸ್ತ್ರ ಗ್ರೂಪ್ ಈತ ಆದಿ ವರ್ಷ ದೇವಟ ಮುದುಟ ಒಂದು ಪುದಾರಿಗ ಒಂಜಿ ಚೂರ್ಲ ಚುಂದಿ ಬರದಿರಕ ಈತ ಕೊಟ್ಟು ಈತ ವರ್ಷ ಆದಿ ವರ್ಷ ಆರೆ ಬಾರಿ ಒಂಜಿ ಬಾಲದಿರಕ ಸಾಕೊಂದು ಬೆದರಿ ಒಂಜಿ ಅಸ್ತ್ರ ಗ್ರೂಪ್ ನನಲಾತೆ ಕೆಲಸ ಮಸ್ತ ಬೇರೆ ಎರಡು ಅಚ್ಚರಿಕೆ ಮಾತಿರಲ್ಲ ಒಂಜಿ ಸಪೋರ್ಟ್ ಉಪ್ಪಡೆ ಅಚ್ಚರಿಕೆ ಪ್ರಕಾಶಕ್ಕೆ ಧರ್ಮಾಯ ಪಾತಿರು ಕನ್ನಡ ಅವರಿಗೆ ಪ್ರಕಾಶಕ್ಕೆ ಪೈದಿನ ಮಾತ್ರ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಮೋಕ್ಯದ ಅಭಿಮಾನದ ಸ್ವಾಗತವನ್ನು ಕೋರುವುದು ಅಂಚನೆ ನಮ್ಮೊಟ್ಟಿಗೂ ಅಸ್ತ್ರ ಗ್ರೂಪ್ದ ಸಿಇಓ ಆಗಿರ್ತಾನೆ ಲಂಚುರಾವ್ ಸರ್ ಅವರಿಗೆ ಸ್ವಾಗತ ಅಂಚನೆ ಕ್ಯಾಂಕ ಸಂಸ್ಥೆಯ ಅಧ್ಯಕ್ಷರಾಗಿರ್ತಾನೆ ಪ್ರಕಾಶ್ ಶೆಟ್ಟಿ ಧರ್ಮನಗರ ನಮ್ಮೊಟ್ಟಿಗೆ ಇವರಿಗೆ ಸ್ವಾಗತ ಮಾಡ್ತಾರೆ ಅಂಚನೆ ಚರಣ್ ಸಿಆರ್ ವಿ ನಮ್ಮೊಟ್ಟಿಗೆ ಅಸ್ತ್ರ ಗ್ರೂಪ್ ವಹಿವಾಟು ಮಾತ್ರ ತೂವಲ ಅಂಚನೆ ಪ್ರತಿನಿಧಿ ಮಾತ್ರ ಮಿತ್ರ ಕುಟುಂಬದ ಗೊತ್ತರ ಸದ್ಮೇನ ಸದಾಯಕ ಮಾಡ್ತಾರೆ ಮತ್ತೆ ಕಂಡಿಯಾದ ಪಾತ್ರಿಕೆ ಅಂಚನೆ ಅಸ್ತ್ರ ಗ್ರೂಪದ ರಟ್ಟೆ ಮುಖ್ಯ ಲೇಸ್ ಕಾರ್ಯಕ್ರಮ ಕೊಂಚ ಆಂಬುಲೆನ್ಸ್ ಗ್ರೂಪಿನ ಕೊಂಚ ಮಾಧ್ಯಮ ಸೊ ಉದಯನ ಬರೋಡಾಂಡ ನೆಡ್ತುಂಬು ನರ್ತೋಲು ಬರ್ತಿನ ಸಾಧಿ ಬರೋಡಾವ ಲಂಚ ಸರ್ ಅಂಚಾದ್ರೆ ಕೆಲವರೇ ಗೊತ್ತಿರು ಲಂಚ ರಾಲ ಏರು ಆ ದಾತ ಮಾಡ್ತಿದ್ರೆ ಅಂಚಾದ್ರೆ ಆಜಿ ವರ್ಷ ಅಸ್ತ್ರ ಗ್ರೂಪ್ ಸಂಸ್ಥೆ ಕಾಟಿದೆ ಆಜಿ ವರ್ಷ ಅಂದ್ರೆ ಅಂಚಾದ್ರಗ ಮಸ್ತ್ ಪುದರ ಬಂದ್ರೆ ಈಗ ವರ್ಷ ಅಂಚನೆ ಮಸ್ತ್ ಸಗಲ್ ಮಾಡ್ತದೆ ಇವಾಗ ಅಸ್ತ್ರ ಗುರುತು ಪುದರ್ದಿದ್ದು ಅಸ್ತ್ರ ಗುರುತು ಸ್ಟ್ರಾಂಗ್ ಆದ ಉಂತೋಡಂಡ ಈಗ ಆಜಿ ವರ್ಷತ್ತು ಐದು ಮಸ್ತ್ ವರ್ಷ ಭಂಗ ಬರ್ತದೆ ಬೇರೆ ಬರ್ತದೆ ಬೈ ನಂಚಿನ ಪುದರ್ ಅಂಚನೆ ಕುಡಂಜಿ ನಂಚುಮೇನ ವಿಚಾರ ಬರೋದ ಬೆಳವಣಿಗೆ ಬಗ್ಗ ನಡವಳಿಕೆ ಬೆಳವಣಿಗೆ ಬಂದ ಕೆಲವರಿಗೆ ಒಂಚೂರು ದುಃಖ ಬರ್ತಿದ್ದ ಆಗ ನಡವಳಿಕೆ ಚೇಂಜ್ ಆಗ್ತದೆ ಅಂಚ ದುಃಖ ಲಂಚು ಬನ್ನಿ ಅಂದ್ರೆ 15 ವರ್ಷ ಹಿಂದೆ ದೂರಲ್ಲ ಬೇರೆ ಕಿಟ್ಟ ಸಪೂರದ ಚೈನುಕ್ಕೆ ಅಂದಿದ್ದ ಇತ್ತ ದೂರದ ಚೈನ್ ಅಂದ್ರೆ ಯಾರಿಲ್ಲ ಬಟ್ ಅಪಗ ಹೆಚ್ಚ ನಡವಳಿಕೆ ಇತ್ತದ ಇತ್ತದ ಅವೇ ನಡವಳಿಕೆ ಉಂಟು ಅವೇ ರೆಸ್ಪೆಕ್ಟ್ ಉಂಟು ಏನೆಲ್ಲ ಉಯ್ಯನ್ ನೆಪ್ಪುಡಗ ಜೀ ಬಂದಿರು ಪ್ರಕಾಶ್ ಜಿ ಆಗ್ರೆ ಎಲ್ಲಿ ಎತ್ತಿದ್ರ ಎತ್ತಿಸಿ ಅವಜಿ ರೆಸ್ಪೆಕ್ಟ್ ಕೊಪ್ಪಿನ ಕಲ್ತಿನಿ ಯಾನ ಆರ್ ನುಂಚಿ ನಡವಳಿಕೆ ಎತ್ತು ಅಂಚಾದ್ರೆ ಸುರುಗಾದ ಅಸ್ತ್ರ ಗುರುದ ಉದಯ ಬರ್ತಿನ ಊರ ಒಂದು ಆವೇ ಬಂದ ಅಸ್ತ್ರ ಬ್ರಿಗೇಡ್ಸ್ ಅಸ್ತ್ರ ಬ್ರಿಗೇಡ್ಸ್ ಬಂದ ಕ್ರಿಕೆಟ್ ಟೀಮ್ ಬಕ್ಕ ಕಬಡ್ಡಿ ಟೀಮ್ ಅಂಚನೆ ಕ್ಯಾಂಕ ಬರ್ತಿನ ಸಂಸ್ಥೆಯಿಂದ ವರುಣ ವರ್ಷಗಳು ಟೀಮ್ ಕೊಡ್ತು ಟೀಮ್ ಒಪ್ಪಿ ಫಸ್ಟ್ ವರ್ಷ ಆರೇ ಗೊತ್ತದು ಐದು ಬಕ್ಕ ಸತತ 8 ವರ್ಷ ಟೀಮ್ ದ ದನಿಯ ಅಂದ್ರೆ ಮಸ್ತ್ ವರ್ಷ ವಿನ್ನರ್ ಅಂತ ಬೈದರೆ ಸಿಪಿಆರ್ ಬರ್ತಿನ ಕ್ರಿಕೆಟ್ ಅಂಚನೆ ಐದು ಬಕ್ಕ ಬರ್ತಿನ ಅಸ್ತ್ರ ಪ್ರೊಡಕ್ಷನ್ ಪ್ರೊಡಕ್ಷನ್ ಬಂದು ಗೊತ್ತು ಮಸ್ತ್ ಫಿಲ್ಮ್ ಪ್ರಮೋಷನ್ ಮಾಡ್ತಾರೆ ಇತ್ತದಾನ ರಿಲೀಸ್ ಆಗ್ತಿನ ಅನಾರ್ಕ ಐತರ ಪ್ರೊಡ್ಯೂಸರ್ ಅಂಚನೆ ನೆಕ್ಸ್ಟ್ ಮೀರಾ ಬರ್ತಿನ ಪಿಕ್ಚರ್ ರೆಡಿ ಆಗ್ತದೆ ಒಂಜಿ ರಡ್ಡದಿಂದ ಶೂಟಿಂಗ್ ಬಾಕಿ ಇದ್ದು ಐತರ ಅವರ ಅಸ್ತ್ರ ಪ್ರೊಡಕ್ಷನ್ ಬೇರೆ ಆಗೋದು ಐದು ಬಕ್ಕ ಸುರಶೆಟ್ಟಿ ನಿರ್ದೇಶನದ ನೆತ್ತರಗೆ ಬರ್ತಿನ ಪಿಕ್ಚರ್ ಸ್ಟಾರ್ಟ್ ಆದ್ರೆ ಫಸ್ಟ್ ಶೆಡ್ಯೂಲ್ ಬ್ರೇಕ್ ಆಗಿ ಅವಾಗ ನಮ್ಮ ಅಸ್ತ್ರ ಪ್ರೊಡಕ್ಷನ್ ಪ್ರೊಡಕ್ಷನ್ ತಯಾರಾಗಿರೋದು ಅಂಚ
अच्छे नलाते पिक्चर एवं साथ रे नलाते मूर्ता रे नलाते भर रे उल्ट अच्छे ने बंजी के बड़ा लगा चित्र डेविड चीजी बन बिना चिना और जी कैफे ओपन मधे देर लगा टेक बोला निकले के अलवर दो जुड़ डेविड चीजी बन बिना चिना अच्छे ने कुरंजी चरमे ने उसे लाइक किया था इडी इंडिया डे योजी पुत्र ने पसंद से ले आ रेडी आते रे स्नोमैन बन बिना चिना आइसक्रीम पार्लर ये जगह ने तो वो जिले ऑलरेडी ओपन आते स्नोमैन बन बिना बट एक्टर रेस्पॉन्स करो तो तू देख रहा इडी कर्नाटक डे ये ब्रांड ब्रांड वाला ये टेस्ट ही ची देख रहा सप्लाई ची पस्टल स्नोमैन स्नोमैन तो पुत्र ने ब्रांड का दिखा लंच ला सर अच्छा तुमने कहा यो जी स्नोमैन को रुपए लिखते दे रहा हूँ तो मनी पर दे रहा हूँ तो अच्छा दे रहा है क्या ओपन करना प्लान हूँ तो अच्छा ये डी इंडिया के इस स्नोमैन आइसक्रीम पर भाग लेना अभी ने कदम उठो मात्रे इला वो जी उबिंग नहीं था टेस्ट बोर्ड पर दे रहा था तो जैसे अच्छे ने कोरोनी विचार दाल के था कंस्ट्रक्शन ये कंस्ट्रक्शन के मेरने आए हैं अपार्टमेंट अस्त्र एलाइट बनती कंस्ट्रक्शन विल्ला అంచనే అపాయింట్మెంట్ మాత రెడీ అవుతుంది సో ఫస్ట్ కేనల్ని చూడు డౌట్ రౌ దాతు కుదిరన లంచుల సో కుదిరే చూడు డిఫరెన్స్ ఉంది ఎన్న యాపల్ స్టార్ట్ మార్కెట్ అంటే ఎన్న బర్త్ పోరాట కేరళ సైడ్ మూడు బర్త్ ఆల్మోస్ట్ 25 వర్షండు పప్ప ఆయన డాక్టర్ సో ఆ బేస్ ఆన్ అది నా మూడు బర్త్ సిరల్ అయ్యింది ప్రకాశన పండిరి అనంతు నమ కేట తురు ఇండస్ట్రీకి వరుడు నన్ను అది 10 12 వర్ష దుంపు చేస్తుని ఎంట్రీ అయ్యింది सो इंकल आसित लाजे बर्त पंडा पुटना के रिच पर्सन मान चाल बर्त ने जीवित किए थे ता मस्तु बंगा बर्त बंगा मस्त यार उनकी उनकी समस्या ने कटा होता है उधर अस्त्र ग्रुप ये अस्त्र ग्रुप डे जो ये एन्ना माइंडसेट एंचना पंडा इनके दुर्दु मन पड़ा एड उच्चा बट नम उठे की तरह व्यक्ति का मैक्सिमम सपोर्ट मंद था क्या उनकी लेवल के तो ना जाए तो उनकी कुछ बेहतर है पंडा जी माइंडसेट इधर आई ना तो जनरली मैक्सिमम सपोर्ट मंद तो नहीं एक अधिष्ठी पंडे दादा पंडा ఎన్ గుర్పన దాదా నుంచి హెల్ప్ మనపడుతున్నాడ తెలిపాది గుర్పన బలకైత గుర్న ఎరగై గుతాయ బలిగి ఇదే ఉంట అవే మంతుంది ఇదన ఇంకే ఎన్ గుర్తిన తెలిపాది గుర్తుంది ఇతుందన ఇంచిన భవిష్య ఈ యొంగి ప్రెస్ మీట్ అగత్య పూర్తి తోజరు సో ఎన్ ఐ కోసరనే నమ్మ మస్త జన పండరు ఇందు దాదన సమాజ కోసర దాదన మంతుంది ఇతుందన జస్ట్ ఐన జనకలి తోజదు కోరే సో ఐంచ థింగ్ మందదు నమ్మ క్రియేట్ మంతనే ప్రాణాస్త్ర బంధన ఉంజి చారిటబుల్ ట్రస్ట్ ని క్రియేట్ మందద ಐತ ಫಸ್ಟ್ ಬೇಲನೆ ನಮ್ಮ ಊರಿಗೆ ತಕೊಂಡೆ ಅನ್ನುಕೊಂಡ ನಮ್ಮ ಊರಿಗೆ ಏನೋಜಿ ಆಂಬುಲೆನ್ಸ್ ಆಂಬುಲೆನ್ಸ್ ಅಂತ ಬರೋದಿಲ್ಲ ನಮ್ಮ ಊರಿಗೆ ಬರೋದಿಲ್ಲ ಅವೆಲ್ಲಕ್ಕೆ ಒಂದು ಮ್ಯಾರೇಜ್ ಪ್ರಾಣಾಸ್ತ್ರ ಅವಲ ಇದೆ ತಿಂಗಳನೆ ಮನ್ಕೊಂಡಿಲ್ಲ ಅದಕ್ಕೆ ಸೂಟಬಲ್ ಆಯ್ನ ಒಂದು ಜೋಡಿನ ತಿಕ್ಕಣ್ಣಂತ ಐತ ಫುಲ್ ಎಕ್ಸ್ಪೆನ್ಸಿವ್ ಮಂತ್ ಒಂದು ಏನಕ್ಕೆ ಮದುವೆ ಮಾಡ್ತಿದ್ರು ಇದಿಂದು ಜಸ್ಟ್ ಒಂದು ಸ್ಟಾರ್ಟ್ ಅಪ್ ಅಂತ ಮಾಡೋರು ಮಸ್ತ್ ಮಸ್ತ್ ಬೇಲೆ ಮಂತ್ ಒಂದಿದೆ ನಿಕಲ ಮಾತ್ರ ಒಂದು ಸಪೋರ್ಟ್ ಕೊಡು ಬಂದೆ ಬರೋದಿಲ್ಲ ಕ್ರಿಶ್ಚಿಯನ್ రిలీజియన్ ఇతనా అవ చూర చావుదు ఇంకా ఏది ఇతనలా ఇంకా అవి మెయిన్ రీజన్ దాదాపండి ఇంకా జనరల్ పేపర్ బత్తునందంట వలన ఏంటంటే అది తెలియదు నమకు 100% బత్తుంది అవి నమకు కన్ఫర్మ్ అంటుందంట ఇంకా 100% అయితే వేరు అది అది అవి ఏం పండి దాదాపండ పేర్ ఇంకా అదే మనుకున్నంత అక్కడే పేర్ అది ఉప్పుడప్ప ఇంకా ఎల్ల బేతంది సమస్య అవు నమ్మ హెల్ప్ కింద పోకుడు అవి బేతంది సమస్య అవు ನಮ್ಮ ನಮ್ಮನೆ ಗುರುತದಲ್ಲಿ ಮಲ್ಕೊಂಡಿಲ್ಲ ಮಸ್ತ್ ಅಗತ್ಯ ಇದ್ರಲ್ಲಿ ಮಲ್ಕೊಂಡಲ್ಲ ಈ ದಾದಲ್ಲ ಅಂಜಿ ಹೆಲ್ಪ್ ಪ್ರಂಚಾ ಏರಲ್ ಐತೆ ಇನ್ವೈಟ್ ನಿಂಗೆ ಆಲ್ರೆಡಿ ಮಸ್ತ್ ಮುದರ್ ಬೈದಿದೆ ಕೊಡೆ ಕ್ರಿಶ್ಚಿಯನ್ ಕಡೆ ಇಲ್ಲಿ ಓಲ ಇತ್ತಟ ಓಲ ಏ ಬಾ ಜೋಡಿದ ರಾತೆ ಇಲ್ಲಿ ಕರೆಕ್ಟ್ ಆತಿಜಿ ಅಂಜಿ ಅದೋನಿ ನಮ್ಮ ಬೀಡೆಡ್ ಬರ ಬತ್ತನದ ಅಲ್ಲಿ ಸೇರಿನ ಮಸ್ತ್ ಕಡು ಬಡವೇ ಇತ್ತಿರನ ದೈವಡ ನಮ್ಮನೆ ಗುರುತದಲ್ಲಿ ಮಲ್ಕೊಂಡಿದ್ದು ಏರೆಗ ಕೊಂಜಿ ಮಲ್ಕೊಂಡಿದ್ದ ಐಟ ನನಾತ್ ಸಹಕಾರ ಬರ್ಕೊಂಡು ಉದ್ದೇಶದ ಆಪ್ಲಾನ್ ಮಾಡ್ಕೊಂಡು ముస్లిం లా ఆల్రెడీ బై ఆల్రెడీ ఎంక్వైరీ పంపు ముందు ఉంది ఎంక్ దూప ఎంక్ ఎంక్వైరీ దూప ఏత్ కడు పడవేదాదులే ఐదు మంది దూప అంచెని క్రిస్టియన్ మీటిల బత్తనల ఒక ఫైనల్ అది మంది డేట్ ఫిక్స్ పంపు క్రిస్టియన్స్ లా
हिंदू अंद मुस्लिम और एंकर ऑलरेडी बाय नंद अब नम्मा विचार नम्मा उन्जे व्यक्ति मिकुल आवो पंडे पेटी नम्मा इन्हें सुट मन नम्मा का वा अंदा ता नम्मा इंकर मन तो नंद अंचा मुस्लिम्स अंद हिंदू डेट ला बाय नंद अब क्रिश्चियन मात्र ये ला कनेक्ट आए जी ये नम्मा ये मीडिया मेन लेपर मेन रीजन दा दा बंटा हिंदू आयना तो व्यक्ति ने कल तेरी पैर बोस करा उन्जे मीडिया 100% उन्जे पावरफुल मीडिया पर मीडिया ने राशि पत्र आए दिखा अकल दा दा पर मेंशन मन पर आयना तो बेग तो रीच आप जने के लिए ऐकोस्ट्र मेन अंदर मई मैरेज मैरेज रूल मुझे दिना मत दो ना ऐसे कि जा मुस्लिम सकना उन तो बेहतर से रोड पर अकले के अकले दिन आन को कपड़ मोटू आया रिक्त अकले बेहतर है जापू ऐसे तो का क्रिश्चियन अकला जास्ती चर्च जापू अंचेरे कारी दिना बंदे आ दुपू अरे बेहतर में अकला पे संप्रदाय प्रकार अंचे वन नमः विवाह सामूहिक मत दो ना लवण ஜெயம்பன் பண்ண இந்து வந்து ஃபைனல் பண்ணது இந்த ஜஸ்ட் ஸ்டார்ட் பைக்கோஸ்கர பண்ணா இப்ப இந்து முஸ்லிம் கிறிஸ்டியன் ஸ்டார்டிங் ஒன்ஜி ஜோடி வந்தது நமக்கு என்கூரி இருக்குன்னு கண்டிப்பா நம்ம இந்த ப்ராசஸ் பண்ணுவோம் இந்த ஜஸ்ட் வந்து ஸ்டார்ட் ஆகும் தொக்கோட்ட ஏரியா ஆம்புலன்ஸ் பண்ணா தொக்கோட்ட ஏரியாக்கு அது கொஞ்சம் சம்ஸ்டேஸ் அந்த ஸோ ஆ ஏரியாக்கு நம்ம ஆம்புலன்ஸ் கொடுப்பா வந்து அஞ்சு கொஞ்சம் பிளான் ஆகுது பண்ணா தொக்கோட்ட அவள் அவளுக்கு ஜாதி பேட் அவள் தாளிச்சு இவன் தொக்கோட்ட ஏரியாக்கு ஏரியாக்கெல்லாம் அது நம்ம யூஸ் பண்ணுவோம் பண்ணா யார் இருக்குன்னா என்ன ஊரு தொக்கோட்டு ಆ ತೊಕ್ಕೊಟ್ಟಿಗೆ ಫಸ್ಟ್ ನಮ್ಮ ಆಂಬುಲೆನ್ಸ್ ಕೊಡ್ತಾ ಪ್ಲಾನ್ ಮಾಡ್ತದೆ ಅಂಚೆ ಕೊರೋದಿಲ್ಲ ಕಂಡ ಆ ಸಂಸ್ಥೆ ಸಂಸ್ಥೆ ಮೀನ್ಸ್ ಅವು ಒಂದು ರಿಲಿಜನ್ ಬಂದದ್ದು ಟೋಟಲ್ ಇಪ್ಪ ತೊಕ್ಕೊಟ್ಟು ಏರು ಬರೋಲ್ಲ ಏರುಗಳ ನಮಗೆ ಯೂಸ್ ಮಾಡ್ತಾರೆ ಸೊ ಎಲ್ಲಿ ಒಪ್ಪಿಡಾಗನೆ ತಾಟ್ ಮಲ್ಲೋದು ಹೆಂಚನೊಂದು ಒಂದು ಲೆವೆಲ್ಗೆ ಎತ್ತೋಡು ನಾಲ್ಕು ಜನಕ್ಕೆ ಹೆಲ್ಪ್ ಆಗೋದು ಒಂದು ಮೈಂಡ್ ಸೆಟ್ ಇರ್ತದೆ ಇತ್ತ ಇಂದು ಯಾರು ಬರೋದು ಲಕ್ಕನೆ ಇಜ್ಜಿ ಕರೆಕ್ಟ್ ಮೈಂಡ್ ಸೆಟ್ ಮಂತ್ರ ನಮ್ಮದು ಪತ್ತು ಪಟ್ಟು ಮನ್ಪಣ ಬೆದ್ದ ಬೇಲ ಮನ್ಪ ಕೆಪಬಲ್ ಇದ್ದ ವ್ಯಕ್ತಿ ಕುಡ್ಲಡು ಮಸ್ತು ಜನಗಳು ಐದು ಜನಗಳು ಎದುರು ಬರೋದು ನಿಮ್ಮ ದಾಲ್ ಇಜ್ಜಾನು ವ್ಯಕ್ತಿ ಇದು ಬರೋ ನಮ್ಮ ಮನ್ಪರ ನನ್ನ ಮ್ಯಾಕ್ಸಿಮಮ್ ನಮ್ಮ ಪ್ರಯತ್ನ ಮಂದೋದಿಲ್ಲ ನಡ್ಲ ನೂದು ಪಟ್ಟು ಮನ್ಪರ ಕ್ಯಾಪಬಲ್ ಇದ್ದ ವ್ಯಕ್ತಿಗಳು ಉಳ್ಳ ಇವರು ಅಗ್ಲಿಗೆ ಯಾರು ದಾದ ಸಿ ಎನ್ನ ಫಸ್ಟ್ ಸಂಸ್ಥೆ ಯಾನ್ ಸ್ಟಾರ್ಟ್ ಮಂತ್ರಿ ನಾನು ಅಸ್ತ್ರ ಗ್ರೂಪ್ ಪಣ್ಣ ಒಂದು ಸಂಸ್ಥೆ ಏಮಂಟದ ಸ್ಟಾರ್ಟಿಂಗ್ ಮಂತ್ರಿ ಅಸ್ತ್ರ ಸಂಸ್ಥೆ ಅಸ್ತ್ರ ಗ್ರೂಪ್ ಪಣ್ಣ ಒಂದು ಟೀಮ್ ನ ಕಟ್ಟೊಂದೆ ಸ್ಟಾರ್ಟಿಂಗ್ ಅಪ್ಪ ಇತ್ತ ಇತ್ತ ಪ್ರೆಸೆಂಟ್ ಅವ ಆ್ಯಡ್ ಆಗೊಂದು ಬಂದ ಅಸ್ತ್ರ ಗ್ರೂಪ್ ಪಣ್ಣ ಮೂವಿ ಪ್ರೊಡಕ್ಷನ್ ಬಂದಾಂಡಿದ್ದೆ ಅಂಚ ಒಂಜಿ ಸಂಸ್ಥೆ ಆಗಿ ಆ್ಯಡ್ ಆಗೊಂದು ಕನ್ಸ್ಟ್ರಕ್ಷನ್ ಆ್ಯಡ್ ಆಗೊಂದು ಅವಲಕ್ಕ ಸ್ನೋಮ್ಯಾನ್ ಪಣ್ಣ ಐಸ್ ಕ್ರೀಮ್ ಆ್ಯಡ್ ಆಗೊಂದು ಅಂಚ ಒಂಜಿ ಆ ಅಸ್ತ್ರ ಗ್ರೂಪ್ ಮೀನ್ಸ್ ಇತ್ತ ನಾಲ್ ಯಾನ್ ಇತ್ತಲೇ ಪಟ್ಟದಲ್ಲ ಪಣ್ಣ ಯಾನ್ ದಾದನ್ನ ವಿಚಾರಕ್ಕೆ ಕೈ ಪಾಡ್ ಇತ್ತ ಇಪ್ಪ ಮ್ಯಾರೇಜ್ ಇಂದು ಎನ್ನಡ ಆಪುಂಡ ಇಜ್ಜಾನ್ ಫಸ್ಟ್ ತಿಂಗ್ ಮಂದಿನ ಪಂಡ ಅಸ್ತ್ರ ಗ್ರೂಪ್ ಪಂಡಿರ ಒಂಜಿ ಬುದರ್ ನಾಲ್ಕೈದು ವರ್ಷ ಬಂಗ ಮಂತ್ ಕಂತಿನ ಒಂಜಿ ಬುದರ್ ದಾದಾಣ ಒಂಜಿ ಒಂಜಿ ಮ್ಯಾಟರ್ ಗೋಸ್ಕರ ಇಜ್ಜಿ ನನ್ನ ಎನ್ನ ಬುದರ್ ಇಜ್ಜಿ ನನ್ನ ಅಸ್ತ್ರ ಗ್ರೂಪ್ ಪಂಡಿನ ಸಂಸ್ಥೆ ಬುದರ್ ಆಗ ಬಂದ್ರೆ 100% ನಮ್ಮ ರೆಡಿ ಇಜ್ಜ ಸೊ ಸ್ಟೆಪ್ ಬೈ ಎಂಗ ಯಾ ಮ್ಯಾರೇಜ್ ಎಂಗಿದ್ದ ಆಪುಂಡ ಇಜ್ಜ ತಿಂಗ್ ಮಂತ್ ಎಸ್ಂದ ಎನ್ನ ಕಂಡ ಎನ್ನಡ ಆಪುಂಡು ಬಂದು ಆ ಒಂಜಿ ದೇರಡ್ ನಮ್ದು ಎದುರು ಬೋಂದುಲ್ಲ ಸ್ಟಾರ್ಟ್ ಮೂವಿ ಪ್ರೊಡಕ್ಷನ್ ಪಣ್ಣೋದಿ ಮೂವಿ ಪ್ರೊಡಕ್ಷನ್ ಸುತ್ತಿಂದು ಇನ್ನೆಲ್ಲ ಐಸ್ ಕ್ರೀಮ್ ಸ್ನೋಮ್ಯಾನ್ ಪಣ್ಣಿನ ಐಸ್ ಕ್ರೀಮ್ ಪಾರ್ಲರ್ ಬೈತಂದು ಕನ್ಸ್ಟ್ರಕ್ಷನ್ ಆಗುವುದು ಅಂಚೆ ಸ್ಟೆಪ್ ಬೈ ಸ್ಟೆಪ್ ಬೈ ನಮ್ಮ ಡೆವಲಪ್ ಆಗುವುದು ಮಾತ್ರ ನಮ್ಮ ಒಟ್ಟಿಗೆತ್ತಿನಗಳ ಮತ್ತು ಸಪೋರ್ಟ್ ಆಗುತ್ತದೆ ಸೊ ಅಗ್ಲೆಗೆಲ್ಲ ಹೆಲ್ಪ್ ಆದ್ರೆ ನಮ್ಮಿ ಬೆಳವಣೆ ಆಗುವುದು ಅದನ್ನ ಒಂದು ಕಾರ್ಯಕ್ರಮ ಆಗುವುದು ಇತ್ತಂದಲ್ಲ ಟೈಟಲ್ ನಮ್ಮನೇ ಇಟ್ಟು ಮೋಸ್ಟ್ ಆಫ್ ದ ಪ್ರೋಗ್ರಾಮ್ ಟೈಟಲ್ ನಮ್ಮನೇ ಇಟ್ಟು ಇಂದು ಯಾನ್ ದಾಯಕೋಸ್ ನಮ್ಮೊಂದು ಸಂಸ್ಥೆ ನಾಲ್ಕು ಜನಕ್ಕೆ ಗೊತ್ತಾಗ್ಬಿಟ್ಟು ಬಂದ ಅಂಚೆ ಬೇಲೆ ಮಂತೊಂದಿಲ್ಲ ಸೊ ಅವು ಕಾಲಿ ಕುದರಕ್ಕೋಸ್ಕರ ಅನ್ನದ್ದು 100% ಆ ಏರ್ ಗೊತ್ತಿದ್ದನಲ್ಲಿ ಗೊತ್ತೊಂದು ನಮ್ಮ ಒಂದು ಸಂಸ್ಥೆಗೋಸ್ಕರ ಏನು ದಾದ ಮಂತೊಂದು ಗುದ್ದು ಅಂತ ದಾದ ಮಂತೊಂದಿಲ್ಲ ಗೊತ್ತಿದ್ದನ ವ್ಯಕ್ತಿಗೆ 100% ಗೊತ್ತೊಂದು ಸಮಾಜಕ್ಕೋಸ್ಕರ ನಮ್ಮ ದಾದ ಮಂತೊಂದಿಲ್ಲ
ವಿತಿನ್ ಶಾರ್ಟ್ ಪೀರಿಯಡ್ ನಿಕ್ಲ ಗೊತ್ತಾವು ವಿತಿನ್ ಶಾರ್ಟ್ ಪೀರಿಯಡ್ ನನಾತ್ ಏರ್ತ ಸಂಸ್ಥೆಗೋಸ್ಕರ ಹೆಂಚಿನ ಬರೋ ಮಣ್ಪರೇ ಬಂದು ಅವು ಪಣ್ಪಣೆಡ್ ದುಂಬು ಪಂಡಾವು ಐ ಕೊಂಚ ಅರ್ಥ ಐತಿ ಮಂತದೇ ನಮ್ಮ ತೋಜಲ್ ಗೋಪ ಹೆಂಚಿನ ಬರ ಮಂತ್ ಒಂದು ಸಮಾಜಕ್ಕೋಸ್ಕರ ಏನ್ ಹೆಂಚಿನ ಬರ ಮಂತ್ ಒಂದು ಬಂದು ಅಂಡ ಬಂದು ತೋಜಲ್ ಅಂಡ ಬಂದು ಏನ್ ಮೀಡಿಯಡ್ ಇಂಚ್ ಕ್ವಶನ್ ಬರೋ ಅರ್ಥ ಉಂಟು ಅಂದೇ ಏನ್ ಓಪನ್ಲಿ ಬಂದ ಇವ ನೆನ್ನ ಮೇಲಡ್ ಒಂಜೊಂಜಿ ಗ್ರಾಮ್ ಮೆಚ್ಚ ಆಪಣ ಅಂಡ ಐ ಕೊಂಚ ಸ್ವೀಟ್ ರಿವೆಂಜ್ ಉಂಟು ಓಪನ್ಲಿ ಬಂದೆ ಎನ್ನ ಮೇರೆಡ್ ಒಂಜೊಂಜಿ ಗ್ರಾಮ್ ಜನ ಒಂಜೊಂಜಿ ಪವನ್ ಜಾಸ್ತಿ ಆವಡ ಐ ಕೊಂಚ ಸ್ವೀಟ್ ರಿವೆಂಜ್ ಉಂಟು ಆ ರಿವೆಂಜ್ ಒಂಜೊಂಜಿ ಗ್ರಾಮ್ ಮೆಚ್ಚಾನಾಗ ಹೆಂಗ ಸೆಲ್ಫ್ ಮೋಟಿವ್ ಆವೊಂದು ಪಾಡೋಡು ಇಚ್ಚಿ ಅನ್ನ ಬಂದು ಶಾಪ್ ದಾದಾಪಂಡ ಒನ್ ಟೈಮ್ ಜನಗಳ ಅಂಚ ಆ ನಮ್ಮನ ತೂ ಒಂದಿತ್ತ ನಮ್ಮನ್ನ ಸೊ ಅಕ್ಕಲೇ ಕೊಂಚ ತೋಜೆಕೋಸ್ಕರ ದೇವರ ಅಕ್ಕಲೇ ಕೊಂಚ ತೋಯೋದು ಅಪ್ಪ ಈ ಆನಿ ಡೈಲಾಗ್ ಆಗಿನ ವ್ಯಕ್ತಿ ಇನಿ ಬರ್ತ ನಮ್ಮ ಡೊನೇಷನ್ ಕೇಂದ್ರ ಬರ್ಬೇಕು ಸೊ ಒಂದು ಏನು ಬೋರ್ಡ್ ಬೋರ್ಡ್ ಒಂದು ನಿಕ್ಲು ದಾದ್ರೆ ಎಂದು ಶೋಫ್ ಆದುಕು ಅಂಡ ಬಂದು ಶೋಫ್ ಬತ್ತು ಒಂದು ಸೆಲ್ಫ್ ಎಂಜಿನ ಒಂದು ಮೋಟೋ ಸೆಲ್ಫ್ ಮೋಟೋ ಒಂದು ನಾನು ಶೋ ಅಂದ್ರೆ ನಟ್ಲಾದ್ರೆ ಎಂತೋ ಕೆ ಜಿ ಪಾಡಿನಲ್ಲಿ ಉಳ್ಳೇದು ಪಾಡು ನಿಜದ ಅಂಡ್ಲ ಏನ ಸೆಲ್ಫ್ ಒಂದು ಮೋಟೋ ಬಣ್ಣಿ ಇಂಚೆ ಗೋಲ್ಡ್ ಪಾಡು ಇಂಚೆ ಸೆಲ್ಫ್ ಮೋಟೋ ಹಾ ಮಸ್ತ್ ನಾನು ಪಂಡಿನ ಈ ಸಂಸ್ಥೆ ಮಲ್ಲ ಮಸ್ತ್ ಮಸ್ತ್ ಪ್ರಾಜೆಕ್ಟ್ ಆಯ್ತು ಫಸ್ಟ್ ಪಾಯಿಂಟ್ ಇಂಚಿನ ಬಂದ ಇವನ್ ಏನ ಇಕ್ಕಡಲ್ಲ ಬಂದ್ರೆ ಈತ ಮುಟ್ಟ ಈ ಆರು ವರ್ಷ ಏಳು ವರ್ಷ ಏನು ಹೆಂಚಿನ ಸಂಸ್ಥೆ ಹೆಂಚಿನ ಪುದರಿಕ ಅಂತಾನು ಅವೇನು ಪುರ ಒಂದು ಒಂದು ಪುದರಿಕ ಅಂತ ಒಂದು ಒಂದು ಸ್ಕೀಮ್ ಒಂದು ಇಂದು ಬರ್ತದೆ ಆಯ್ತು ಪುದರಿ ಕಳೆಯ ಅಂಡ ಪಸ ರೆಡಿ ಪೂಜ ಇಜಿನ ಅಂಡ ಇವನ್ ಬೇತದಾದ ಸಿಸ್ಟಮ್ ಇಂಚಿನ ಬರ್ತು ಅಕ್ಕಲೆ ಆಂಡ ಅಂಡ ಇಂಚಿನ ಅಕ್ಕಲೆ ದಾಲ ಅವ್ನು ನಡಬಹುದು ಬಟ್ ಎನ್ ಅಂದಂತೆ ಇಂಚಿನ ಬಂಡ ಇವನ್ ಈತ ಇತ್ತ ಏನು ಅವೇ ಬಂಡಿ ಈ ಪಂಡೆ ಒಳ್ಳೆ ತಿಜಿ ಪಂಡೆ ಮೂವಿ ಪ್ರೊಡಕ್ಷನ್ ಇದ್ದರು ಮೂಜಿ ಮೂವಿ ರಿಲೀಸ್ ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಆದ ಸೊ ಯಾನ್ ದಾದ ಪಣದುಳ್ಳ ಬಂಡ ಎನ್ನ ದಾದಾಡ ಒಂದು ಪ್ರಾಜೆಕ್ಟ್ ಬರೋದು ಬರ್ತೊಂದು ಇತ್ತುಂಡ ಮ್ಯಾಕ್ಸಿಮಮ್ ನಮ್ಮ ಐದು ಸಪೋರ್ಟ್ ಆದ ಉಪ ಮ್ಯಾಕ್ಸಿಮಮ್ ಮೈಂಡ್ ಸೆಟ್ ಉಪ ಎನ್ನ ಪುದರ್ ಇಜನ ಎನ್ನ ಸಂಸ್ಥೆದ ಪುದರ್ ಬಿಲ್ಕುಲ್ ನಮ್ಮ ಆಳ ಇರ ಬಿಡುಬಿಸ ಅಂಡ ಬಸ್ ಮಲ್ಪರಿ ಅಂಡ ಬಸ್ ಬಟ್ ನಮ್ಮ ಆಲ್ರೆಡಿ ಲೀಗಲಿ ವೈಸ್ ಆವಡ್ ಎಂಜಿನ ಅಂಡ ಬಸ್ ಇತ್ತ ಇವನ್ ಅವೇ ಬಂದ ಸಂಸ್ಥೆ ಗೊತ್ತುಂಡು ಅವೈ ಗೊತ್ತಿತ್ತನಾಗಲೇ ಗೊತ್ತುಂಡು ಯಾನ್ ದಾದ ಅಲ್ಪ ಮಂತೊಂದುಳ್ಳ ಅಂಡ ಬಸ್ ನಕ್ಲೆಗ್ಲ ಬತ್ತು ದಾದಿಂದ ಆಗ್ಲಿ ಗೊತ್ತಾಗ ಯಾನ್ ದಾದ ಸಮಾಜಕ್ಕೋಸ್ಕರ ಮಂತೊಂದುಳ್ಳ ವಾ ಲೋರ್ಡ್ ನಮ್ಮ ಮಂತೊಂದುಳ್ಳ ವ್ಯಕ್ತಿ ಎತ್ತ ನಮಗೆ ಅಂಡ ಪರ್ಸನ್ ಇನ್ಫಾರ್ಮ್ ಬರು ವ್ಯಕ್ತಿ ಬೈದರು ಅವ್ ಅಂಡ ಪರ್ಸನ್ ನಮಗೆ ರೀಚ್ ಅವರು ಇತ್ತ ಬರೋದು ಕೂಡ ನಾಲ್ಕು ಪಿಕ್ಚರ್ ದ ಡೈರೆಕ್ಟರ್ ಫಸ್ಟ್ ಟೈಮ್ ಡೈರೆಕ್ಷನ್ ಬಂದಿದೆ ಫಸ್ಟ್ ಪಿಕ್ಚರ್ ದ ಅನರ್ಕಲಿ ಪಿಕ್ಚರ್ ದ ಹರ್ಷಿತ್ ಸೋಮೇಶ್ವರ ಆದ್ರು ಅತಿ ದಿನ ಮೀರ ಪಿಕ್ಚರ್ ದ ಅಶ್ವತ್ ಆದ್ರು ಅತಿ ದಿನ ಇತ್ತ ನೆತ್ತರಿಕೆ ಬರ್ತದೆ ಸ್ವರಾಜಶೇಖರ್ ಆದ್ರು ಒಂದು ಮೂರು ಜನರ ಫಸ್ಟ್ ಟೈಮ್ ಡೈರೆಕ್ಷನ್ ಬಂದ್ರೆ ಒಂದು ಫಸ್ಟ್ ಟೈಮ್ ಡೈರೆಕ್ಷನ್ ಬಂದ್ರೆ ಕೋಟಿ ಗಟ್ಟಲೆ ಕಾಸು ಮಾಡಬೇಕಂದ್ರೆ ಆರು ಕಿಟ್ ದಪ್ಪರ ದಾದಾ ಬಂಗ್ ಇತ್ತು ಅಂಡ ಬಸ್ ನಮಗೆ ಕನ್ಫರ್ಮ್ ಆಡು ಅಂಡ ಬಸ್ ಆಯ್ತು ಸಪೋರ್ಟ್ ನಮ್ಮ ಮಂತೊಂದಿಲ್ಲ ಸೊ ಅಂಚಿನಾಗ ಇಂಟರ್ನ್ಯಾಷನಲ್ ಲೆವೆಲ್ ಲೆವೆಲ್ ತನಕ ಒಂದು ಬಿಲ್ಡ್ ಮಾಡ್ತಾರೆ ಸಪೋರ್ಟ್ ಎಂಜಿನ್ ಉಂಟು ನಮ್ಮ ಅಂಡ ಬಸ್ ಮಂತ್ ಟ್ಯಾಲೆಂಟ್ ಇತ್ತ ವ್ಯಕ್ತಿ ರೀಚ್ ಆಯ್ತು ವೇ ತೋಜು ವೇ ತೋಜು ಅಕ್ಕಲೆಗೆ ನಮ್ಮ ಮ್ಯಾಕ್ಸಿಮಮ್ ಸಪೋರ್ಟ್ ಆ ವೇ ಅಕ್ಕಲ ಡೆಸ್ಟಿನೇಷನ್ ಉಳ್ಕೊಂಡ ಅದೇ ಇರ್ತಾರೆ ಮ್ಯಾಕ್ಸಿಮಮ್ ಸಪೋರ್ಟ್ ನಮ್ಮ ಮಂತ್ ಬೇರೆ ಮುಖ್ಯ ಉದ್ದೇಶಕ್ಕೆ ಮಾತ್ರ ಒಂದು ಯುವ ಉದ್ಯಮಿ ಲಂಚಲಾಗಿಲ್ಲ ಪತ್ರಕರ್ತರೆ ಮತ್ತು ಮೀಡಿಯಾದಕ್ಕೆ ಲಂಚಲ ಪುನರ್ಗೆ ಘೋಷಣೆಗೆ ಮಸ್ತ್ ತೂದು ಈ ಮಾತ್ರ ನಮ್ಮಲ್ಲಿ ಕೆಟ್ಟಗೆ ಹೊಟ್ಟೆ ತೂದು ಅದಕ್ಕೆ ಮಲ್ಲ ಸಾಕಾರ ಮಂದಿರ ಅಂತ ಹೇಳ